ಪ್ರೈಸ್ ಲಾರ್ಡ್ ಜೀಸಸ್. ನಮ್ಮ ರಕ್ಷಕನು ಒಡೆಯನು ಕ್ರಿಸ್ತನಾಗಿರುವಂಥ ನಜರೇತುವಿನ ಯೇಸುವಿನ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸ್ತೇನೆ. ನನ್ನ ಪ್ರೀತಿಯ ದೇವರ ಮಕ್ಕಳೇ, ನೀವೆಲ್ಲರೂ ಚೆನ್ನಾಗಿದ್ದೀರಾ? ಕರ್ತನ ಕೃಪೆಯಿಂದ ನಿಮ್ಮನ್ನು ಮತ್ತೊಂದು ದಿನದಲ್ಲಿ ಮತ್ತೊಂದು ವಿಡಿಯೋದ ಮುಖಾಂತರವಾಗಿ ಸಂಧಿಸುವುದರಲ್ಲಿ ನಾನು ಸಂತೋಷಿಸುತ್ತೇನೆ. ಪ್ರೀತಿಯ ದೇವರ ಮಕ್ಕಳೇ, ನಾವು ಕಷ್ಟದಲ್ಲಿದ್ದಾಗ ದೇವರು ನಮ್ಮನ್ನು ಕಾಪಾಡ್ತಾರಾ? ದೇವರು ನಮ್ಮನ್ನು ಕೈಬಿಡೋದಿಲ್ವಾ? ದೇವರು ಯಾವ ರೀತಿಯಾಗಿ ನಮ್ಮನ್ನು ರಕ್ಷಿಸ್ತಾರೆ ಎಂಬುದಾಗಿ ನೋಡುವಾಗ, ಮೂರು ವಿಧವಾಗಿ ದೇವರು ನಮ್ಮನ್ನು ಖಂಡಿತವಾಗಿ ರಕ್ಷಿಸುತ್ತಾರೆ. ಮೊದಲನೇದಾಗಿ ನಾವು ನೋಡಿದ್ರೆ, ದೇವರು ಯಾವ ರೀತಿಯಾಗಿ ಇಸ್ರಾಯೇಲರನ್ನು ಕೆಂಪು ಸಮುದ್ರವನ್ನು ಇಬ್ಬಾಗ ಮಾಡಿದರೋ, ಅದೇ ರೀತಿಯಲ್ಲಿ ನಮ್ಮ ಜೀವಿತದಲ್ಲಿ ಅದ್ಭುತವನ್ನು ಮಾಡುವಂಥವರಾಗಿದ್ದಾರೆ ಮತ್ತು ನಮ್ಮನ್ನು ರಕ್ಷಿಸುವಂಥವರು ಆಗಿದ್ದಾರೆ. ಎರಡನೆಯದಾಗಿ, ನಮ್ಮ ಮುಂದೆ ಇರುವ ಅಡೆಗಳನ್ನು, ತಡೆಗಳನ್ನು, ಎರಿಕೋ ಗೋಡೆಯಂಥ ಕಟ್ಟಡಗಳನ್ನು ಸಹ ಆತನು ಬೀಳಿಸಿ ನಮ್ಮನ್ನು ಕಾಯುತ್ತಾನೆ, ನಮ್ಮನ್ನು ಕಾಪಾಡುತ್ತಾನೆ. ಮೂರನೆಯದಾಗಿ, ಯೋನನಂತೆ ಸಮುದ್ರದಲ್ಲಿ ಆಳದಲ್ಲಿದ್ದರೂ ಸಹ, ಯಾವುದರಲ್ಲಿ ನಾವು ಮುಳುಗಿ ಹೋಗಿದ್ದರೂ ಸಹ ದೇವರು ನಮ್ಮನ್ನು ಕಾಪಾಡ್ತಾರೆ. ಹಾಗಾದರೆ ಇದರ ವಿವರಣೆ ನಿಮಗೆ ಬೇಕಾ? ಹಾಗಾದರೆ ಬನ್ನಿ, ನಾವು ವಿವರಣೆಗೆ ಹೋಗೋಣ. ಇನ್ನೂ ಹೆಚ್ಚಾದ ವಿಷಯಗಳು ದೇವರು ನಮ್ಮೊಟ್ಟಿಗೆ ಮಾತನಾಡಲಿ. ಪ್ರೈಸ್ ಲಾರ್ಡ್ ಜೀಸಸ್. ಒಂದು ವೇಳೆ ನೀವು ಈ ಚಾನಲ್ಗೆ ಹೊಸವರಾಗಿದ್ದರೆ, ಪ್ಲೀಸ್ ಸಬ್ಸ್ಕ್ರೈಬ್ ಟು ದಿಸ್ ಚಾನಲ್ ಮತ್ತು ಪಕ್ಕದಲ್ಲಿರುವಂಥ ಕರಗಂಟೆಯನ್ನು ಒತ್ತರೆ ನಿಮಗೆ ನೋಟಿಫಿಕೇಷನ್ಸು ಸಿಗ್ತದೆ. ಪ್ರೀತಿಯ ದೇವರ ಮಕ್ಕಳೇ, ನಿಮ್ಮೆಲ್ಲರ ಉತ್ತೇಜನ ಆಧರಣೆಗಾಗಿ ದೇವರಿಗೆ ನಾನು ಸ್ತೋತ್ರ ಮಾಡುತ್ತೇನೆ. ಕರ್ತನಲ್ಲಿ ಪ್ರಿಯರೆ, ದೇವರನ್ನು ಆಶ್ರಯಿಸುವ ಯಾರನ್ನು ಕರ್ತನು ನಡುನೀರಲ್ಲಿ ಬಿಡುವುದಿಲ್ಲ. ದೇವರು ಖಂಡಿತವಾಗಿ ಯಾತ್ರೆಯನ್ನು ಪ್ರಾರಂಭಿಸಿದ ನಮ್ಮನ್ನು ಯಾತ್ರೆ ಮುಗಿಸುವಂತೆ ಮಾಡುತ್ತಾನೆ. ಸಮುದ್ರದ ಪ್ರಯಾಣವನ್ನು ಪ್ರಾರಂಭಿಸುವ ನಮ್ಮನ್ನು ದಡಕ್ಕೆ ಸೇರಿಸುವುದು ದೇವರ ಜವಾಬ್ದಾರಿಯಾಗಿದೆ. ಈ ದಿನ ನಿಮ್ಮ ವೈಯಕ್ತಿಕವಾದ ಜೀವಿತದಲ್ಲಿ, ಕುಟುಂಬ ಜೀವಿತದಲ್ಲಿ, ಕೆಲಸದಲ್ಲಿ, ನಿಮ್ಮ ಯಾವುದೇ ಒಂದು ಸ್ಥಳಗಳಲ್ಲಿ, ಸಮಯಗಳಲ್ಲಿ ನೀವೊಂದು ಹೋರಾಟದ ಜೀವಿತವನ್ನು ಜೀವಿಸುತ್ತಾ ಇದ್ದರೆ, ದೇವರು ಖಂಡಿತವಾಗಿ ನಿಮ್ಮನ್ನು ಕಾಪಾಡ್ತಾನೆ. ಇದರ ವಿವರಣೆಗೆ ನಾವು ಹೋಗೋದಾದರೆ, ಮೊದಲನೇದ ನಾನು ಹೇಳಿದೆ ಯಾವ ರೀತಿಯಾಗಿ ದೇವರು ನಮ್ಮನ್ನು ಕಾಪಾಡ್ತಾರೆ ಅಂತ ಹೇಳಿದ್ರೆ, ಎರಡು ರೀತಿಯಾಗಿ ಅಂದರೆ, ಒಂದು ಇಸ್ರಾಯೇಲ್ ಜನರು ಒಂದು ಸಂದಿಗ್ಧ ಪರಿಸ್ಥಿತಿಗೆ ಬಂದಿರ್ತಾರೆ. ನೀವು ನೋಡ್ರಿ, ದೇವರ ವಾಕ್ಯದಲ್ಲಿ ನಮಗೆ ಮುಂಚೆ ಹೇಳುವಂತೆ, ಕೀರ್ತನೆಗಳು ಅದರ 77ನೇ ಅಧ್ಯಾಯ 19ನೇ ವಚನದಲ್ಲಿ, ನೀನು ಸಮುದ್ರದಲ್ಲಿ ಮಾರ್ಗ ಮಾಡಿದಿ, ಮಹಾಜಲರಾಶಿಗಳನ್ನು ದಾಟಿದಿ, ನಿನ್ನ ಹೆಜ್ಜೆಯ ಗುರುತು ಕಾಣಲಿಲ್ಲ. ನೀನು ಸಮುದ್ರದಲ್ಲಿ ಮಾರ್ಗ ಮಾಡಿದಿ. ಕೆಂಪು ಸಮುದ್ರವನ್ನು ಹಿಬ್ಬಾಗ ಮಾಡಿದ್ರ ಒಂದು ವೇಳೆ ಮುಂಚೆ ಇಲ್ಲ ಅಂದರೆ ನಮಗೆ ತಿಳಿಯದೆ ಹೋಗಿದ್ರೆ, ಸಮುದ್ರವನ್ನು ಇಬ್ಬಾಗ ಮಾಡುವುದಾ? ಒಂದು ವೇಳೆ ಈ ಕಾಲದ ಟೆಕ್ನಾಲಜಿಯ ಕುರಿತಾಗಿ ನಾವು ಮಾತಾಡುವಾಗ, ಒಂದು ವೇಳೆ ಅದು ಬೇರೆ ರೀತಿಯಾಗಿ ನೀರಿನ ಒಳಗಡೆ ಒಂದು ವೇಳೆ ಮಾರ್ಗ ಮಾಡಲಿಕ್ಕೋ ಏನೋ ಮಾಡಬಹುದು. ಆದರೆ ಆಗಿನ ಕಾಲದಲ್ಲಿ ದೇವರು ಅಸಾಧ್ಯವಾಗಿರುವ ಕಾರ್ಯಗಳನ್ನು ಸಾಧ್ಯ ಮಾಡಿದನು. ನಿಮ್ಮ ಜೀವಿತದಲ್ಲಿ ಶತ್ರುಗಳು ನಿಮ್ಮ ಮುಂದೆ ಇರಬಹುದು. ನಿಮ್ಮ ಜೀವಿತದಲ್ಲಿ ಅನೇಕ ಕಷ್ಟಗಳು ನಿಮ್ಮ ಮುಂದೆ ಇಡಬಹುದು. ಅದನ್ನು ದಾಟಿ ಹೋಗಲಿಕ್ಕೆ ನಿಮ್ಮ ಕೈಯಲ್ಲಿ ಸಾಧ್ಯವೇ ಇಲ್ಲ ಎಂಬುದಾಗಿ ನಿಮಗೆ ಅನಿಸಿರಬಹುದು. ಪ್ರೀತಿಯ ದೇವರ ಮಕ್ಕಳೇ, ಇಸ್ರಾಯೇಲರು ದೇವರಿಗೆ ಮೊರೆ ಇಟ್ಟಾಗ ದೇವರು ಅವರ ಮೊರೆಯನ್ನು ಲಾಲಿಸಿ, ಮೋಶೆಯನ್ನು ಕಳುಹಿಸಿ, ಅವರನ್ನು ಫರೋಹನ ಕೈಯಿಂದ ಬಿಡಿಸಿ, ಅಲ್ಲಿಂದ ಅವರನ್ನು ಕರೆಯಿಸಿ ಒಂದು ಕಾನಾನ್ ದೇಶಕ್ಕೆ ಸೇರಿಸಬೇಕೆಂದು ಹೋಗುತ್ತಾ ಇದ್ದಾಗ ಮತ್ತೆ ಅಡಚಣೆಯು ಬಂದಿತು. ನಮ್ಮ ಜೀವಿತದಲ್ಲಿಯೂ ಒಂದರ ನಂತರ ಒಂದು ದಿವಸದ ನಂತರ ಒಂದೊಂದು ದಿವಸ ಕಷ್ಟಗಳು, ಪ್ರಯಾಸಗಳು ಬರ್ತಲೇ ಇರ್ತವೆ. ಆ ಸಮುದ್ರದ ಬಳಿಗೆ ಬಂದಾಗ ನೋಡಿದಾಗ ಮುಂದೆ ಕೆಂಪು ಸಮುದ್ರ, ಹಿಂದೆ ಫರೋಹನ ಸೈನ್ಯ. ಏನು ಮಾಡಬೇಕೆಂಬುದಾಗಿ ತಿಳಿಯದೇ ಇರುವಂಥ ಪರಿಸ್ಥಿತಿಯಲ್ಲಿ ದೇವರೇ ಅಂತ ಮೊರೆ ಇಟ್ಟಾಗ ದೇವರು ಏನು ಮಾಡಿದ್ರು ಗೊತ್ತಾ? ಈ ವಾಕ್ಯದಲ್ಲಿ ಹೇಳಿದ ಹಾಗೆ, ನೀನು ಸಮುದ್ರದಲ್ಲಿ ಮಾರ್ಗ ಮಾಡಿದೆ. ದೇವರು ಅವರಿಗೆ ಮಾರ್ಗವೇ ಇಲ್ಲದೆ ಇರುವಂಥ ಅತಿಶಯವಾದ ರೀತಿಯಲ್ಲಿ, ಅದ್ಭುತವಾದ ರೀತಿಯಲ್ಲಿ, ನಿಸರ್ಗಕ್ಕೆ ವಿರುದ್ಧವಾದ ಕಾರ್ಯಗಳನ್ನು ದೇವರು ಮಾಡುವಂಥವನಾಗಿದ್ದಾನೆ. ದೇವರು ನಿಮ್ಮನ್ನು ಸಹ ಶತ್ರುಗಳಿಂದಲೂ, ವೈರಿಗಳಿಂದಲೂ, ದುರಾತ್ಮನಿಂದಲೂ, ಎಲ್ಲ ವಿಧವಾದಂಥ ಕೆಟ್ಟತನದಿಂದಲೂ ದೇವರು ನಿಮ್ಮನ್ನು ಕಾಪಾಡಲಿಕ್ಕಾಗಿ ಖಂಡಿತವಾಗಿಯೂ ಮುಂದೆ ದಾರಿಯೇ ಇಲ್ಲದೆ ಇರುವಾಗಲೂ ದೇವರು ನಿಮಗಾಗಿ ದಾರಿ ಮಾಡುತ್ತಾನೆ. ಆಮೆನ್. ಪ್ರೈಸ್ ದ ಲಾರ್ಡ್.
ಮತ್ತು ಎರಡನೇ ವಿಧವನ್ನು ನಾವು ನೋಡುವಾಗ ಎರಿಕೋ ಗೋಡೆ. ಎರಿಕೋ ಗೋಡೆಯು ಇಸ್ರಾಯೇಲರಿಗೆ ಮತ್ತೆ ತಡೆಯಾಗಿ ಬಂದಿತ್ತು. ಅವರು ಹೇಳಿದರು, ನಾವು ನಿಮ್ಮ ದೇಶವನ್ನು ದಾಟಿ ನಮ್ಮ ದೇಶಕ್ಕೆ ನಾವು ಹೋಗ್ಬಿಡ್ತೇವೆ, ನಮಗೆ ಅವಕಾಶ ಮಾಡಿಕೊಡ್ರಿ ಅಂತ ಕೇಳಿದರು. ಆದರೆ ಎರಿಕೋನ ಜನರು ತುಂಬ ಇಲ್ಲ, ನಾವು ಜಾಗ ಕೊಡುವುದೇ ಇಲ್ಲ ಅಂತ ಹೇಳಿದರು. ಪ್ರೀತಿಯ ದೇವರ ಮಕ್ಕಳೇ, ನಮ್ಮ ಜೀವಿತದಲ್ಲಿಯೂ ಅನೇಕರು ಅಡ್ಡಿಯಾಗಿ ನಿಲ್ಲುತ್ತಾರೆ, ನಮ್ಮ ಆತ್ಮೀಕತೆಗೆ ಅಡ್ಡಿಯಾಗಿ ನಿಲ್ಲುತ್ತಾರೆ, ನಮ್ಮ ಅಭಿವೃದ್ಧಿಗೆ ಅಡ್ಡಿಯಾಗಿ ನಿಲ್ಲುತ್ತಾರೆ, ನಮ್ಮ ಜೀವಿತಕ್ಕೆ ಅಡ್ಡಿಯಾಗಿ ನಿಲ್ಲುತ್ತಾರೆ. ನಾವು ಸರಾಗವಾಗಿ ಸಮಾಧಾನವಾಗಿ ಸಮೃದ್ಧಿಯ ಕಡೆಗೆ ನಾವು ಹೆಜ್ಜೆ ಹಾಕುವಾಗ ಯಾರೋ ಒಬ್ಬರು ನಮಗೆ ಅಡ್ಡಿಯಾಗಿ ನಿಲ್ಲುತ್ತಾರೆ. ದೇವರು ಹೇಳ್ತಾರೆ, ನೀನು ಯುದ್ಧ ಮಾಡಬೇಡ, ನಾನು ನಿನಗೋಸ್ಕರವಾಗಿ ಯುದ್ಧ ಮಾಡ್ತೇನೆ, ನಾನು ನಿಮಗೋಸ್ಕರವಾಗಿ ಸಹಾಯ ಮಾಡ್ತೇನೆ ಅಂತ ಬೈಬಲಲ್ಲಿ ವಾಗ್ದಾನ ಮಾಡ್ತಾನೆ. ಇಲ್ಲಿನ ಪರಿಸ್ಥಿತಿ ಬರುವಾಗ ಅವರು ಬಂದಾಗ ಅವರ ಮುಂದೆ ದೊಡ್ಡ ಎರಿಕೋ ಕೋಟೆಯೂ ಇತ್ತು. ಆ ಎರಿಕೋ ಕೋಟೆಯು ಬಹಳ ದೃಢವಾಗಿ ಬಲವಾಗಿ ಬಹಳ ಶಕ್ತಿಶಾಲಿಯಾದಂಥ ಕೋಟೆಯಾಗಿ ಇತ್ತು. ಆದರೆ ಪ್ರಿಯರೆ, ದೇವರು ಒಂದು ಮಾತು ಹೇಳಿದರು, ನಿಮಗೆ ನಾನು ಮಾರ್ಗ ಮಾಡುತ್ತೇನೆ, ಅಷ್ಟೇ, ನಿಮಗೆ ಅಡ್ಡಿಯಾಗಿರುವಂಥದ್ದನ್ನು ನಾನು ಮಾರ್ಗ ಮಾಡುತ್ತೇನೆ, ನೀವು ನಾನು ಹೇಳಿದ ಹಾಗೆ ಕೇಳಬೇಕು. ದಿನಕ್ಕೊಂದು ಸಾರಿ ಮೌನವಾಗಿ ಎರಿಕೋ ಕೋಟೆಯ ಸುತ್ತಲೂ ತಿರುಗಬೇಕೆಂದು ಹೇಳಿದರು. ಹಾಗೆ ಮಾಡಿದರು. ದೇವರ ಮಾತಿನ ಮೇರೆಗೆ ಅವರು 6 ದಿವಸಗಳು ಒಂದೊಂದು ಸಾರಿ ದಿನವೂ ತಿರುಗುತ್ತಾ ಇದ್ದರು. 7ನೇ ಸಾರಿ ದೇವರು ಹೇಳಿದರು. 7ನೇ ದಿನ 7 ಸಾರಿ ಎರಿಕೋ ಗೋಡೆಯ ಸುತ್ತಲೂ ಸುತ್ತಿ ದೇವರಿಗೆ ಜಯಧ್ವನ ಮಾಡಬೇಕು ಎಂದು ಕೂಗುವಾಗ ಎರಿಕೋ ಗೋಡೆಯು ತಾನಾಗಿ ಬಿದ್ದು ಹೋಯಿತು. ದೇವರು ಮಾರ್ಗ ಮಾಡಿದನು. ಪ್ರೀತಿಯ ದೇವರ ಮಕ್ಕಳೇ, ಕೆಂಪು ಸಮುದ್ರವನ್ನು ಅಸಾಧ್ಯವಾದದ್ದನ್ನು ಸಾಧ್ಯ ಮಾಡಿ, ನಿಸರ್ಗವನ್ನು ಏನೋ ಒಂದು ಭಾಗ ಮಾಡಿ, ನಿಸರ್ಗಕ್ಕೆ ಒಂದು ನೇಚರ್ಗೆ ವಿರುದ್ಧವಾದಂಥ ಕಾರ್ಯಗಳನ್ನು, ನೇಚರನ್ನು ಸೃಷ್ಟಿಯನ್ನು ಉಂಟು ಮಾಡಿದ ಸೃಷ್ಟಿಕರ್ತನಿಗೆ ಸಾಧ್ಯ ಇದೆ. ಮನುಷ್ಯರು ನಿನಗೆ ಏನಾದರೂ ಅಡ್ಡಿಯನ್ನು ಮಾಡಿರುವುದಾದರೆ, ತೊಂದರೆಗಳನ್ನು ಮಾಡಿರುವುದಾದರೆ, ಬರಬೇಕಾದಂಥ ಹಣ, ನಿಮಗೆ ನಡೆಯಬೇಕಾದ ಕೆಲಸ, ನಿಮಗೆ ನಡೆಯಬೇಕಾದಂಥ ಆಶೀರ್ವಾದಕ್ಕೆ ಅಡ್ಡಗೋಡೆಯಾಗಿ ಯಾರಾದರೂ ನಿಂತಿದ್ದಾರಾ, ನೀವೇನು ಮಾಡಬೇಡ್ರಿ. ದೇವರಿಗೆ ಪ್ರಾರ್ಥನೆ ಮಾಡಿರಿ. ದೇವರು ನಿಮಗೆ ಹೇಗೆ ಪ್ರಚೋದನೆ ಕೊಡುತ್ತಾರೋ ಅದೇ ರೀತಿಯಲ್ಲಿ ಪ್ರಾರ್ಥನೆ ಮಾಡಿರಿ. ದೇವರು ಅದ್ಭುತವಾಗಿ ಎರಿಕೋ ಗೋಡೆಯ ರೀತಿಯಲ್ಲಿದ್ದಂಥ ನಿಮ್ಮ ಜೀವಿತದ ಅಡೆತಡೆಗಳನ್ನು ಬೀಡಿಸಿ ನಿಮಗೆ ಮಾರ್ಗ ಮಾಡುವಂಥವನಾಗಿದ್ದಾನೆ. ಪ್ರೀತಿ ದೇವರ ಮಕ್ಕಳೇ, ಆ ದೇವರ ವಾಕ್ಯವು ನಮಗೆ ನೋಡ್ತೇವೆ. ನಾವು ಜ್ಞಾನೋಕ್ತಿಗಳ ಗ್ರಂಥ 3ನೇ ಅಧ್ಯಾಯ 6ನೇ ವಚನ, ಆತನೇ ನಿನ್ನ ಮಾರ್ಗಗಳನ್ನು ಸರಾಗ ಮಾಡುವನು. ನೀನು ಮಾರ್ಗ ಹೋಗ್ತಾ ಇದೆಯಾ? ನಿನಗೆ ಮಾರ್ಗ ಕಾಣಿಸ್ತಾ ಇಲ್ವಾ? ದೇವರು ನಿನ್ನ ಮಾರ್ಗವನ್ನು ಸರಾಗ ಮಾಡುತ್ತಾನೆ. ಪ್ರೈಸ್ ದ ಲಾರ್ಡ್. ಪ್ರೀತಿ ದೇವರ ಮಕ್ಕಳೇ, ಇದು 2ನೇ ರೀತಿಯಾಗಿ ದೇವರು ನಮ್ಮನ್ನು ಕಾಪಾಡುವಂಥದ್ದು. ಇನ್ನು 3ನೇ ರೀತಿಯಾಗಿದೆ, ಯೋನನನ್ನು ಸಮುದ್ರದ ಮಧ್ಯದಲ್ಲಿ, ಸಮುದ್ರದ ಒಳಗಡೆ ರಕ್ಷಿಸ್ತಾನೆ. ದಾರಿಯಲ್ಲಿ ಅಲ್ಲಿ ಇಲ್ಲಿ ರಕ್ಷಿಸುವುದಲ್ಲ, ದೇವರು ಯೋನನನ್ನು ನುಂಗಲಿಕ್ಕಾಗಿ ಯೋನ 1ನೇ ಅಧ್ಯಾಯದಲ್ಲಿ ಮೀನನ್ನು ಸಿದ್ಧಪಡಿಸಿದ್ದನು. ಅವನಿಗೆ ಯಾವ ಕೇಡು ಸಂಭವಿಸಿದ ಹಾಗೆ ಮೀನು ಅವನನ್ನು ನುಂಗಿತು. ದೇವರು ನನಗೂ ನಿನಗೂ ಮಾರ್ಗ ಮಾಡುತ್ತಾನೆ, ಕಾಪಾಡಲಿಕ್ಕಾಗಿ ಒಂದು ಮೀನನ್ನು ತಯಾರು ಮಾಡಿರುತ್ತಾನೆ. ನಿಮಗೆ ಸಹಾಯ ಮಾಡಲಿಕ್ಕಾಗಿ ಯಾರೋ ಒಬ್ಬರನ್ನು ದೇವರು ಎಬ್ಬಿಸುತ್ತಾನೆ, ಯಾವುದೋ ಒಂದು ಪರಿಸ್ಥಿತಿಯನ್ನು ಎಬ್ಬಿಸುತ್ತಾನೆ, ಯಾವುದೋ ಒಂದು ರೀತಿಯಾಗಿ ದೇವರು ನಿನ್ನನ್ನು ಸಂರಕ್ಷಿಸುತ್ತಾನೆ. ಅದನ್ನು ಮಾತ್ರ ನೀನು ಮರೆತು ಹೋಗಬೇಡ. ಪ್ರಿಯರೆ, ಪ್ರೀತಿಯ ಸಹೋದರಿ, ನೀನು ಈ 3 ರೀತಿಯಲ್ಲಿ ಯಾವುದೋ ಒಂದು ಸಮಸ್ಯೆಗಳಲ್ಲಿ ಮುಳುಗಿ ಹೋಗಿರಬಹುದು, ಕಣ್ಣೀರಿನಲ್ಲಿ ಮುಳುಗಿ ಹೋಗಿರಬಹುದು, ಸಾಲದಲ್ಲಿ ಮುಳುಗಿ ಹೋಗಿರಬಹುದು, ಆ ಸಾಲದಿಂದ ನಿನ್ನನ್ನು ರಕ್ಷಿಸಲಿಕ್ಕೆ ದೇವರಿದ್ದಾನೆ. ನಿನ್ನ ಸಮಸ್ಯೆಗಳಿಂದ ದೇವರು ರಕ್ಷಿಸಲಿಕ್ಕೆ ದೇವರು ಸಿದ್ಧ ಮಾಡಿದ್ದಾನೆ. ನಾವು ದೇವರಿಗೆ ವ್ಯತಿರೇಕವಾಗಿ, ದೇವರಿಗೆ ವಿರುದ್ಧವಾಗಿ ಓಡಿ ಹೋಗುವಾಗಲೂ ಕರ್ತನು ನಮ್ಮ ಮಾರ್ಗದಲ್ಲಿ ಬಂದು ನಮ್ಮನ್ನು ರಕ್ಷಿಸುತ್ತಾನೆ. ಯೇಸುವಿಗೆ ಸ್ತೋತ್ರ. ಪ್ರೀತಿಯ ದೇವರ ಮಕ್ಕಳೇ, ಈ 3 ವಿಚಾರಗಳನ್ನು ನೀವು ಆಲೋಚನೆ ಮಾಡಿರಿ. ನಿಮ್ಮ ಮುಂದೆ ನಿಮಗೆ ದಾರಿ ಇಲ್ಲದೆ ಒಂದು ವೇಳೆ ಇರುವಂಥ ಪರಿಸ್ಥಿತಿಗಳನ್ನು ದೇವರು ನಿಸರ್ಗವನ್ನೇ ತಾರುಮಾರು ಮಾಡಿ ನಿಮಗೋಸ್ಕರವಾಗಿ ಆತನು ಮಾರ್ಗ ಮಾಡ್ತಾನೆ. ಜನರು, ಪ್ರಜೆಗಳು ನಿಮ್ಮ ಮುಂದೆ ಅಡ್ಡವಾಗಿ ಹಾಕಿರುವಂಥ ಯಾವುದೇ ಪರಿಸ್ಥಿತಿಯನ್ನು ದೇವರು ತಡೆಗಳನ್ನು ನೀಗಿಸಿ ಎರಿಕೋ ಗೋಡೆಯನ್ನು ಬೆಳೆಸಿದ ಹಾಗೆ
ನಿಮ್ಮ ಜೀವಿತದಲ್ಲಿರುವಂಥ ತಡೆಗಳನ್ನು ಯೇಸು ಬೀಳಿಸುವಂಥವನಾಗಿದ್ದಾನೆ. ಅಷ್ಟು ಮಾತ್ರವಲ್ಲದೆ ಪ್ರಿಯರೆ, ನೀವು ಒಂದು ವೇಳೆ ಯಾವುದರಲ್ಲಿ ಮುಳುಗಿ ಹೋಗಿದ್ದರು, ಪಾಪದಲ್ಲಿ ಮುಳುಗಿ ಹೋಗಿದ್ದೀರಾ, ದೇವರು ನಿಮ್ಮನ್ನು ಕರುಣಿಸುತ್ತಾನೆ. ಅಯ್ಯೋ, ನಾನು ಪಾಪದಲ್ಲಿ ಮುಳುಗಿ ಹೋಗಿದ್ದೇನೆ, ಈ ಕೆಟ್ಟತನದಿಂದ ನನ್ನನ್ನು ಬಿಡಿಸಲಿಕ್ಕೆ ಯಾರಿದ್ದಾರೆ, ಈ ರೂಢಿಯಿಂದ ಬಿಡಿಸಲಿಕ್ಕೆ ನನ್ನನ್ನು ಯಾರಿದ್ದಾರೆ, ಈ ಸಾಲದಿಂದ ಬಿಡಿಸಲಿಕ್ಕೆ ನನ್ನದು ಯಾರಿದ್ದಾರೆ ಎಂಬುದಾಗಿ ನೀನು ಅಂದುಕೊಳ್ತಾ ಇದೆಯಾ ಪ್ರಿಯ ದೇವಮಗುವೇ? ಏಸು ಇದ್ದಾರೆ, ಏಸು ಕ್ರಿಸ್ತರು ನಿನ್ನನ್ನು ನೋಡಿ ಹೇಳ್ತಾ ಇದ್ದಾರೆ, ಮಗನೇ ಮಗಳೇ ನಾನಿದ್ದೇನೆ, ನಾನು ನಿಮಗೆ ಮಾರ್ಗ ಮಾಡುತ್ತೇನೆ, ನಾನು ನಿಮಗೆ ಸಹಾಯ ಮಾಡುತ್ತೇನೆ ಎಂದು ಆ ಭರವಸೆಯಿಂದ ನಾವು ಕರ್ತನ ಮೇಲೆ ದೃಷ್ಟಿಸುವುದಾದರೆ ಕರ್ತನು ತಾನೇ ನಮ್ಮ ಎಲ್ಲ ಪರಿಸ್ಥಿತಿಗಳನ್ನು ಆತನು ಬದಲಾಯಿಸುವಂಥವನಾಗಿದ್ದಾನೆ. ದೇವರಿಗೆ ಹೇಳೋಣ, ದೇವರೇ ನಮ್ಮ ಪರಿಸ್ಥಿತಿಗೆ ಅನುಗುಣವಾಗಿ ದೇವರು ನಮ್ಮನ್ನು ಕಾಪಾಡುತ್ತಾನೆ. ದೇವರು ತಾನೇ ನಿಮ್ಮನ್ನು ನನ್ನನ್ನು ಆತನ ಹೆಸರಿಗೆ ತಕ್ಕಂತೆ ಕಾಪಾಡಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ಯೇಸಪ್ಪ, ನಿನ್ನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ. ದೇವ, ಈ ದಿನದಲ್ಲಿ ನಮ್ಮನ್ನು ಖಂಡಿತವಾಗಿ ರಕ್ಷಿಸುತ್ತಿ ಅಂತ ನಿನ್ನ ವಾಕ್ಯವು ಹೇಳುತ್ತದೆ. ಮೂರು ವಿಧವಾಗಿ ನಮ್ಮನ್ನು ಕಾಪಾಡುತ್ತಿ ಎಂದು ಹೇಳುತ್ತೆ. ಸ್ವಾಭಾವಿಕವಾಗಿ ಇರುವ ಎಲ್ಲ ತಡೆಗಳಿಂದ ಸಮುದ್ರವನ್ನು ಸೀಳಿ ಇಬ್ಬಾಗ ಮಾಡಿದ ಹಾಗೆ ನಮಗೆ ಮಾರ್ಗ ಮಾಡುವ ಆತನು, ಜನರಿಂದ ಮನುಷ್ಯರಿಂದ ನಮಗೆ ಅಡ್ಡವಾಗಿ ನಮ್ಮ ಆಶೀರ್ವಾದಕ್ಕೆ ಅಡ್ಡವಾಗಿರುವಂಥವುಗಳನ್ನು ಎರಿಕೋ ಗೋಡೆಯಂತೆ ಬೀಳಿಸುವವನು, ನಿನಗೆ ಸ್ತೋತ್ರ. ಸಮುದ್ರದ ಆಳದಲ್ಲಿ ಮುಳುಗಿ ಹೋಗಿದ್ದ ಯೋನನನ್ನು ರಕ್ಷಿಸಲಿಕ್ಕಾಗಿ ಮೀನನ್ನು ದೇವರೇ ನೀನು ಆಜ್ಞೆ ಕೊಟ್ಟಿದ್ದೆ, ಅದರಂತೆ ಪಾಪದಲ್ಲಿ ಮುಳುಗಿ ಹೋಗಿದ್ದ ನಮ್ಮನ್ನು, ಸಾಲದಲ್ಲಿ ಮುಳುಗಿ ಹೋಗಿದ್ದ ನಮ್ಮನ್ನು, ಕೆಟ್ಟತನದಲ್ಲಿ ಮುಳುಗಿ ಹೋಗಿದ್ದ ನಮ್ಮನ್ನು, ದೇವರೇ ಅಪನಂಬಿಕೆಯಲ್ಲಿ ಮುಳುಗಿ ಹೋಗಿದ್ದ ನಮ್ಮನ್ನು ಕಾಪಾಡಲಿಕ್ಕಾಗಿ ನೀನು ಯಾರನ್ನೋ ಯಾವುದನ್ನೋ ಸಿದ್ಧಪಡಿಸಿ ಮಾರ್ಗ ಮಾಡುತ್ತೀ, ನಿನಗೆ ಸ್ತೋತ್ರ. ಈ ದಿನ ನಮ್ಮನ್ನು ಈ ರೀತಿಯಾಗಿ ಉತ್ತೇಜಿಸಿ ನಮ್ಮ ಕರ್ತನಾದ ನೀನು ನಮ್ಮನ್ನು ಖಂಡಿತ ರಕ್ಷಿಸುತ್ತಿ ನಮ್ಮನ್ನು ಕಾಪಾಡುತ್ತಿ ಎಂಬ ಭರವಸೆ ನಮಗೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಎಲ್ಲ ಮಹಿಮೆ ನಿನಗೆ ಅಯ್ಯ, ಎಲ್ಲ ಮಹಿಮೆ ನಿನಗೆ. ಈ ಪ್ರೀತಿಯ ದೇವ ಮಗುವನ್ನು ಆಶೀರ್ವದಿಸು, ಯಾವ ರೀತಿಯಾಗಿ ಬೇಕೋ ಆ ರೀತಿಯಾಗಿ ಈ ಮಗಳನ್ನು ಕಾಪಾಡಿ ನಿನ್ನ ನಾಮ ಮಹತ್ತನ್ನು ಪ್ರಚುರಪಡಿಸಬೇಕೆಂದು ನಮ್ಮ ರಕ್ಷಕನು ಒಡೆಯನು ಕ್ರಿಸ್ತನಾಗಿರುವಂಥ ಯೇಸುವಿನ ನಾಮದಲ್ಲಿ ಬಿಡುತ್ತೇವೆ ತಂದೆಯೇ, ಆಮೆನ್ ಆಮೆನ್. ಪ್ರೀತಿಯ ದೇವರ ಮಕ್ಕಳೇ, ಯೇಸುವಿಗೆ ಸ್ತೋತ್ರ. ದೇವರು ತಾನೇ ನಿಮ್ಮ ಜೊತೆಯಲ್ಲಿದ್ದು ನಿಮ್ಮೆಲ್ಲ ಸಮಸ್ಯೆಗಳನ್ನು ನೀಗಿಸಿ ಆತನು ಸಂರಕ್ಷಿಸಲಿ. ಗಾಡ್ ಬ್ಲೆಸ್ ಯು.